ಹಲೋ ಫ್ರೆಂಡ್ಸ್, ಇವತ್ತು ಬೇಸಿಗೆ ಕಾಲದಲ್ಲಿ ಮನೆಯನ್ನು ಹೇಗೆ ತಂಪಾಗಿ ಇಡಬೇಕು ಅಥವಾ ರೂಮನ್ನು ತಂಪಾಗಿಡಿಸಲು ನಾವು ಎ ಸಿ, ಏರ್ ಕಂಡೀಷನ್ ಅಥವಾ ಕೂಲರ್ ಆ ಥರ ಎಲ್ಲ ಯೂಸ್ ಮಾಡ್ತೀವಿ. ಈಗ ನಿಮಗೆ ಇಡೀ ಮನೆಯನ್ನು ತುಂಬ ಕಡಿಮೆ ವೆಚ್ಚದಲ್ಲಿ, ತುಂಬ ಪವರ್ ಕನ್ಸಪ್ಷನ್ ಕಡಿಮೆಯಲ್ಲಿ ನೀರಿನ ಮೂಲಕ ಯಾವ ಥರ ನಿಮ್ಮ ಮನೆಯನ್ನು ನ್ಯಾಚುರಲ್ ಆಗಿ ಕೂಲಾಗಿ ತಂಪಾಗಿ ಇಡ್ಬೋದು ಅಂತೇಳಿ ನಾನು ಇವತ್ತು ಹೇಳ್ಕೊಳಕ್ಕೆ ಇಚ್ಛೆಪಡ್ತೇನೆ. ಫ್ರೆಂಡ್ಸ್, ಇದೊಂದು ಟ್ಯಾಂಕು. ಇದು ಆ್ಯಕ್ಚುಲಿ ದೊಡ್ಡ ಸಿಂಕನ್ನೇ ನಾವು ಟ್ಯಾಂಕ್ ಮಾಡಿದ್ದೀವಿ. ಮತ್ತೊಂದು ಸಬ್ಮರ್ಸಿಬಲ್ ಪಂಪ್ ಹಾಕ್ಕೊಂಡಿದ್ದೀವಿ. ರಿಪೇರಿಂಗೆಲ್ಲ ಬರುತ್ತೆ ಇದು. ಇದರಿಂದ ಸ್ವಲ್ಪ ಹೆವಿ ಡ್ಯೂಟಿ ಇದು, ಆಯಿತಾ. ಸೊ ಇದೊಂದು ಪೈಪ್ ಕೊಟ್ಟಿದ್ದೀವಿ ರನ್ನಿಂಗ್ ವಾಟರ್ಗೋಸ್ಕರ. ಇದಕ್ಕೊಂದು ಕ್ಲೋತ್ ವಾಲ್ ಹಾಕ್ಕೊಂಡಿದ್ದೀವಿ. ವಾಟರ್ ಫಿಲ್ ಆದ ತಕ್ಷಣ ಸ್ಟಾಪ್ ಆಗೋಕ್ಕೆ. ಸೊ ಇದೇನು ಇದು ನೋಡ್ತಾ ಇದ್ದೀರಾ, ಇದು ಕೂಲಿಂಗ್ ಪ್ಯಾಡ್ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ವಾಟರ್ ಕೂಲರ್ಗಳಲ್ಲೆಲ್ಲ ಇರ್ತಾರೆ, ಆಯಿತಾ. ಇದರದ್ದು ಸೈಜ್ ಬಂದು 2x4, 4 ಅಡಿ ಎತ್ತರ, 2 ಅಡಿ ಆಗಲ್ಲ. ಇದು ಅಷ್ಟೇ. ಹೀಗೆ 2 ಇದೆ. 2 ವಿಂಡೋಗೆ 2 ಹಾಕಿದ್ದೀವಿ. ಇಲ್ಲೊಂದು ಟೆಂಪ್ರೇಚರ್ ಕಂಟ್ರೋಲರ್ ಮೀಟ್ರ್ ಹಾಕಿದ್ದೀವಿ. ಈಗ 28 ಡಿಗ್ರಿ ಸೆಂಟಿಗ್ರೇಡ್ ತೋರಿಸ್ತಾ ಇದೆ. ಓಕೆ. ಸೊ ನೆಕ್ಸ್ಟು ಇದು ಹೇಗೆ ವರ್ಕ್ ಮಾಡುತ್ತೆ, ಹೇಗೆ ಈ ಮನೆಯನ್ನು ಕೂಲಾಗಿರುತ್ತೆ ಅಂತೇಳಿ ನೋಡೋಣ. ಇದೊಂದು ಡೈನಿಂಗ್ ಹಾಲು, ಇದೊಂದು ಫ್ಯಾನ್ ಇದೆ. ಓಕೆ, ಇದು ಮೈನ್ ಹಾಲು. ಇದಕ್ಕೆ ಏನು ಮಾಡಬೇಕು ಅಂದರೆ, ಫಸ್ಟು ನಿಮಗೆ ಮನೆಗೆ 1 ಅಥವಾ 2, 3 ಎಕ್ಸಾಸ್ಟ್ ಫ್ಯಾನ್ಗಳು ಬೇಕಾಗುತ್ತೆ. ಈ ಥರ ಈ ಎಕ್ಸಾಸ್ಟ್ ಫ್ಯಾನ್ನ ಈಗ ನಾನು ಆನ್ ಮಾಡ್ತೀನಿ. ಆನ್ ಆಯಿತು. ಓಕೆ, ಇನ್ನೊಂದು ಎಕ್ಸಾಸ್ಟ್ ಫ್ಯಾನ್ ಇಲ್ಲಿದೆ, ಇದನ್ನು ನಾನು ಆನ್ ಮಾಡ್ತೀನಿ. ಇದು ಆನ್ ಆಯಿತು. ಸೊ ಇದು ಸ್ವಲ್ಪ ದೊಡ್ಡದಿದೆ ಹಾಲು. ನ್ಯಾಚುರಲ್ ಆಗಿ ಹೇಗೆ ಕೂಲ್ ಮಾಡೋದು ನೀರಿನ ಮೂಲಕ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲೊಂದು ಸ್ವಿಚ್ ಇದೆ, ಇದು ಅಲ್ಲೊಂದು ಫ್ಯಾನ್ ಇದೆ, ಎಕ್ಸಾಸ್ಟ್ ಫ್ಯಾನು ಹೈಟಲ್ಲಿ. ಅದಕ್ಕೋಸ್ಕರ ಅಲ್ಲಿ ಫಿಕ್ಸ್ ಮಾಡಿದ್ದೀವಿ. ಅಲ್ಲಿ ಬಿಸಿಲು ಬೀಳೋದ್ರಿಂದ ಅಲ್ಲಿ ಹೆಚ್ಚಿನ ಉಷ್ಣಾಂಶ ಇರುತ್ತೆ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಇದು ಜಸ್ಟ್ ನೀರು ಒಂದು ಕಡೆಯಿಂದ ಪಂಪ್ ಮಾಡುತ್ತೆ. ಪಂಪ್ ಮಾಡಿ ಇದೇ ನೀರು ಈ ಕೂಲಿಂಗ್ ಪ್ಯಾಡ್ ಒಳಗಿಂದ ಬಂದು ಮತ್ತೆ ಇಲ್ಲಿಗೆ ಬಂದು ಇದೇ ಟ್ಯಾಂಕ್ಗೆ ಮತ್ತೆ ಬೀಳುತ್ತೆ. ಇದು ರೀಸೈಕಲ್ ಪ್ರೋಸೆಸ್ಸಲ್ಲಿ ನಡೀತಾ ಇರುತ್ತೆ. ನೀರು ಏನಾದ್ರು ಕಡಿಮೆ ಆದರೆ ಆಲ್ರೆಡಿ ನಾವು ಇದಕ್ಕೊಂದು ಪೈಪ್ ಕನೆಕ್ಷನ್ ಕೊಟ್ಟಿದ್ದೀವಿ. ಪೈಪ್ ಇದು ಕನೆಕ್ಷನ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನೀವು ಕೈಯಲ್ಲಿ ನೀರು ಹಾಕ್ಕೊಳ್ಬೋದು. ಸೊ ಈಗ ಇದು ಸ್ವಲ್ಪ ಇಲ್ಲಿ ಲೇಟಾಗಿ ಬರುತ್ತೆ, ತೊಂದರೆ ಇಲ್ಲ. ಓಕೆ, ಹಾಗಾಗಿ ಈಗ ಹೇಗೆ ಕೂಲ್ ಆಗುತ್ತೆ ಅಂತೇಳಿ ನೋಡೋಣ. ಇದ್ರ ಹಿಂಗಡೆ 2 ವಿಂಡೋ ಇದೆ. ಆ ವಿಂಡೋನ ನಾವು ಮೆಶ್ ಮೂಲಕ ಓಪನಲ್ಲಿ ಇಟ್ಟಿದ್ದೀವಿ, ಸೊಳ್ಳೆ ಏನೋ ಬರಬಾರ್ದು ಅಂತ. ಅದು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಎಲ್ಲ ಡೋರ್ಗಳು ಕ್ಲೋಸ್ ಆಗಿರಬೇಕು. ಇದೊಂದು ಓಪನ್ ಇರಬೇಕು, ಅದೊಂದು ಓಪನ್ ಇರಬೇಕು. ಎಕ್ಸಾಸ್ಟ್ ಫ್ಯಾನಿಂಗ್ ಸ್ಪೇಸ್ ಮಾತ್ರ, ಮತ್ತೆಲ್ಲ ವಿಂಡೋಗಳು, ಮೇನ್ ಡೋರ್ಗಳು ಎಲ್ಲ ಕ್ಲೋಸಲ್ಲಿ ಇರಬೇಕು. ಓಕೆ, ಹೊರಗಡೆ ಹೇಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಗಾರ್ಡನ್ ಇದೆ. ಈ ಗಾರ್ಡನ್ನಿಂದು ಇನ್ನೂ ಒಳ್ಳೆಯದು. ಗಾರ್ಡನ್ ಎಲ್ಲ ಇದ್ದರೆ ನೋಡಿ, ಇದು ಬಂದ್ಬಿಟ್ಟು ನಾನು ಈ ಒಳಗೆ ಏನು ಕೂಲಿಂಗ್ ಪ್ಯಾಡ್ ತೋರಿಸಿದ್ನಲ್ಲ ಅದರದ್ದು ಹಿಂಭಾಗ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಸೊ ಕೂಲಿಂಗ್ ಪ್ಯಾಡ್ ಈ ಥರ ಇರುತ್ತೆ. ಇಲ್ಲಿ ನೋಡಿ ನೀರು ಬೀಳ್ತಾ ಇದೆ. ಇದು ಫುಲ್ಲು ವೆಟ್ ಆದಮೇಲೆ ಕೂಲಿಂಗನ್ನು ಎಫೆಕ್ಟನ್ನು ಅದು ಕೊಡುತ್ತೆ, ಹ್ಯುಮಿಡಿಟಿಯನ್ನು ರೈಸ್ ಮಾಡುತ್ತೆ. ರೈಸ್ ಮಾಡಿದ ತಕ್ಷಣ ನಿಮಗೇನಾಗುತ್ತೆ, ಅಲ್ಲಿ ಕೂಲು ಎಫೆಕ್ಟ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ನಾವು ಈ ವಿಂಡೋನ ಮೆಶ್ ಮಾಡಿಕೊಂಡು ಇಲ್ಲಿಂದ ಏರ್ ಪಾಸ್ ಆಗೋಂಗೆ ಮಾಡ್ಕೊಂಡಿದ್ದೀವಿ. ಇದು ಅಷ್ಟೇ. ಇಲ್ಲೆಲ್ಲ ಗ್ಲಾಸ್ ಇತ್ತು, ಈ ಗ್ಲಾಸೆಲ್ಲ ತೆಗೆದು ಇದನ್ನು ಮೆಶ್ ಹಾಕ್ಸ್ಕೊಂಡಿದ್ದೀವಿ. ಮೆಶ್ ಹಾಕ್ಕೊಂಡು ಒಳಗಡೆಯಿಂದ ನಾನು ಸಿಸ್ಟಮ್ ತೋರಿಸೋದ್ನಲ್ಲ ಆ ಥರ. ಓಕೆ, ಬನ್ನಿ ಒಳಗಿದೆ ನೋಡೋಣ. ಆ್ಯಕ್ಚುಲಿ ಡೋರ್ಗಳೆಲ್ಲ ಕ್ಲೋಸ್
ಕ್ಲೋಸ್ ಮಾಡಿದ್ದೀನಿ. ಈಗ ಪ್ರೊಸೆಸಿಂಗ್ ನಡೀತಾ ಇದೆ. ಸೊ 28 ಡಿಗ್ರಿ ಇದೆ. ವಿತಿನ್ 24 ಅವರ್ಸ್ ನೀವು ಕಂಟಿನ್ಯೂ ರನ್ ಮಾಡೋದಾದರೆ ಎಂಥ ಬಿಸಿಲಿರಲಿ ಇದು 28ಇಂದ 3-4-5 ಡಿಗ್ರಿನೂ ಕಡಿಮೆ ಆಗುತ್ತೆ. ನಾರ್ಮಲ್ ಟೆಂಪ್ರೇಚರ್ 22-24 ಡಿಗ್ರಿ ಇದ್ದರೆ ಸಾಕು ಒಂದು ಮನುಷ್ಯನಿಗೆ. ಆ ಟೆಂಪ್ರೇಚರು ಇದು ಮೇಂಟೈನ್ ಮಾಡುತ್ತೆ. ನೋಡಿ, ಅಲ್ಲೊಂದು ಫೋನ್ ಇದೆ, ಅಲ್ಲೊಂದು ಫ್ಯಾನ್ ಇದೆ, ಅಲ್ಲೊಂದು ಬೆಡ್ರೂಮ್ಗಳಿದ್ದಾವೆ 2, ಇಲ್ಲೊಂದು ಕಿಚನ್ ಇದೆ. ಇದು ಆಲ್ರೆಡಿ ಇಲ್ಲಿ ಕೂಲಿಂಗ್ ಫೀಲ್ ಆಗ್ತಾ ಇದೆ. ಬೆಟರು ಆ ಥರ ವಿಂಡೋಲ್ ಓಪನ್ ಇದ್ದರೆ ಕ್ಲೋಸ್ ಮಾಡಿ ಇಡಬೇಕು. ಇಲ್ಲಾಂದರೆ ಈ ಥರ ಡೋರ್ ಕ್ಲೋಸ್ ಇದ್ದರೆ ಇದು ಸ್ಕ್ರೀನ್ ಹಾಕೋದು ಅಥವಾ ಕ್ಲೋಸ್ ಮಾಡಿ ಇಡೋದು, ಇದೆಲ್ಲ ಉತ್ತಮ, ಎಫೆಕ್ಟ್ ಚೆನ್ನಾಗಿ ಬರೋಕ್ಕೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ಇದು ಏನಾಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ವಿಡಿಯೋ ಮಾಡ್ತೀವಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.